ಲೋಕ ಕಲ್ಯಾಣಕ್ಕಂತ ಹುಲಿಬೆಂಕಿ ಹುಟ್ಟಿದಾನಲ್ಲ, ಪರಶಿವ ಬೀರಲಿಂಗನಾಗಿ ಭೂಮಿಗೆ ಬಂದಾನಲ್ಲ. ಹುಲಿಬೆಂಕಿ ಅಂದ್ರೆ ಅನ್ನದ ದೇವರಪ್ಪ, ಅನ್ನದಾಸೋಹ ಮಾಡೋಕಂತ ಹುಟ್ಟಿದವನಪ್ಪ. ಸತ್ಯದ ಉಳಿವಿಗೆ, ಧರ್ಮದ ರಕ್ಷಣೆಗೆ, ಹಸಿದ ಹೊಟ್ಟೆಗೆ, ಬೇಡೋ ಬಡವನಿಗೆ ಬೇಡಿದ್ದನ್ನ ನೀಡೋಕಂತ ಹುಟ್ಟಿದವನು ಹುಲಿಬೆಂಕಿ ದೇವರಪ್ಪ ಅಂದೆ. ಹುಲಿಬೆಂಕಿ ದೇವರು ಎಲ್ಲಿ ಹುಟ್ಟ್ಯಾರೋ, ಎಲ್ಲಿ ಬೆಳೆದಾರೋ, ಎಷ್ಟು ಜನನ ಉದ್ಧಾರ ಮಾಡಿ ಲೋಕ ಸುತ್ತಿ ಬಂದಾರೋ, ಕಡಿಗೆ ಬಂದು ಕುಡುಪ್ಲೆ ಕುಡಿಕೆಂದ್ರಲ್ಲಪ್ಪ ಅಂದೆ. ಕುಡುಪ್ಲೆ ಕುಡಿಕೆಂದ್ರು, ಅಣ್ಣ ತಮ್ಮ ಕೂತ್ ಮಾತಾಡ್ಕೆಂದ್ರು. ಜನ ಕಷ್ಟದಾಗದಾರೆ, ಭಾಳ ನಷ್ಟದಾಗದಾರೆ. ಬಿಸಿಲ್ನಾಡ್ ಕಡೆ ಒಬ್ರು ಹೋಗೋಣ, ಮಲ್ನಾಡ್ ಕಡೆ ಮತ್ತೊಬ್ರು ಹೋಗೋಣ, ಲೋಕ ಕಲ್ಯಾಣಕ್ಕಂತ ದುಡಿಯೋಣ ಅಂತ ಅಣ್ಣ ತಮ್ಮ ಆಗಲು ಹೊಂಟ್ರಲ್ಲಪ್ಪ ಅಂದೆ. ಅಣ್ಣ ತಮ್ಮ ಹೊಂಟ್ರು. ಹಿರಿಯನ್ ಬಂದು ಬೆಳಕೇರಿ ಹೊಕ್ಕ, ಕಿರಿಯನ್ ಬಂದು ಮುಗುಳ್ಗೇರಿ ಹೊಕ್ಕ. ದೊಡ್ಡಯ್ಯನ್ನ ಧರ್ಮರಾಯ ಅಂತ, ಚಿಕ್ಕಯ್ಯನ್ನ ಭೀಮರಾಯ ಅಂತ ಜನ ಕರಿಯಕತ್ತಿದ್ರು, ಪೂಜೆ ಮಾಡಕತ್ತಿದ್ರಲ್ಲಪ್ಪ ಅಂದೆ. ಪೂಜೆ ಮಾಡಕತ್ತಿದ್ರು, ಸೇವಾ ಮಾಡಕತ್ತಿದ್ರು. ಅದೊಂದು ಶುಭ ವೇಳೆದಾಗ ಕೋಲ್ಕಾರ್ ಹೊಳೆಯಪ್ಪನ ಮ್ಯಾಗ ಹುಲಿಬೆಂಕಿ ತಡಾದು ಕೇಕಿ ಹೊಡೆದ್ಬಿಟ್ನಲ್ಲಪ್ಪ ಅಂದೆ. ಹುಲಿಬೆಂಕಿ ತಡಾದ್ನಪ್ಪ, ಕೇಕಿ ಹೊಡೆದ್ನಪ್ಪ. ಜನ ತಬ್ಬಿಬ್ಬಾದ್ರು, ಇದ್ಯಾವ ದೇವ್ ಬಂತಲೆ ಅಂದ್ರು. ಕರೆತಲೆ ಹೆಂಗಸರು ತಾವು ತಿಳ್ದಂಗೆ ತಾವು ಮಾತಾಡಕತ್ತಿದ್ರಲ್ಲಪ್ಪ ಅಂದೆ. ಜನ ತಾವು ತಿಳ್ದಂಗೆ ತಾವು ಮಾತಾಡಕತ್ತಿದ್ರು. ಗುಡಿ ಕಟ್ಟಿನ ಯಜಮಾನ್ರು ಬಂದ್ರು. ಯಾರ್ಲೇ ನೀನು ಅಂತ ಗದ್ರಿಸಿ ಕೇಳಿದ್ರು. ಸಿಟ್ಟಿಲೆ ಎದ್ದು ಹುಲಿಬೆಂಕಿ ಸದ್ದಲೆ ಅಂತ ಕೂಗಿದ್ನಲ್ಲಪ್ಪ ಅಂದೆ. ಸದ್ದಲೆ ಅಂತ ಕೂಗಿದ ಗಡುಸಿಗೆ ಊರು ಸ್ತಬ್ಧವಾಗಿತ್ತು, ಗಾಳಿ ನಿಂತು ಹೋಗಿತ್ತು. ಪ್ರಾಣಿ ಪಕ್ಷಿಗಳ ಚಿತ್ತ ಗುಡಿ ಎತ್ತ ಮೂಡಿತ್ತು. ಹೊಲದಾಗ ಸಾಲು ಹೊಡೆಯೋ ಎತ್ತಿನ ಕಿವಿ ನಿಮಿರಿತ್ತು. ಬೀಜ ಬಿತ್ತಕ್ಕೋದ್ ಮಂದಿಗೆಲ್ಲ ಕೇಳಿತ್ತಲ್ಲಪ್ಪ ಅಂದೆ. ಸದ್ದಲೆ ಎಂದು ಹುಲಿಬೆಂಕಿ ಊರು ಸ್ತಬ್ಧವಾದ ಮೇಲೆ ಶಾಂತವಾಗಿ ಹೇಳ್ತಾನೆ, ನಾನು ದೆವ್ವಲ್ಲ, ಭೂತಲ್ಲ, ಯಾವ ಗ್ರಹ ಗಾಳಿನೂ ಅಲ್ಲ, ನೀವು ದೇವ್ರು ಅಂತ ಪೂಜೆ ಮಾಡೋ ಹುಲಿಬೆಂಕಿ ಅದನ್ಲೆ ನಾನು ಅಂತ ಹೇಳಿದ್ನಲ್ಲಪ್ಪ ಅಂದೆ. ನಾನು ಹುಲಿಬೆಂಕಿ ಅದನ್ಲೆ ಅಂತೂ ಜನಕ್ಕೇನು ತಿಳಿದಂಗಾತು. ನೀನು ಹುಲಿಬೆಂಕಿ ಅಂತ ನಾವು ಹೆಂಗೆ ನಂಬಕಪ್ಪ, ನಮ್ಮ ಮುಂದೆ ಪವಾಡ ಮಾಡಿ ತೋರಿಸ್ಬೇಕಪ್ಪ ಅಂತ ಗುಡಿ ಕಟ್ಟಿನ ಯಜಮಾನ್ರು ಹೇಳಿದ್ರಲ್ಲಪ್ಪ ಅಂದೆ. ಪವಾಡ ಮಾಡಬೇಕು ಅಂದ್ರು. ಹುಲಿಬೆಂಕಿ ನಗುತ್ತಾನೆ, ಒಂದು ಬಕ್ಷಿ ಅಕ್ಕಿ ತರ ಕೇಳ್ತಾನೆ. ಅನ್ನದ ದೇವ್ರಲೆ ನಾನು ಅಕ್ಕಿಯ ಪವಾಡ ಮಾಡ್ತಾನೆ ನೋಡ್ಲೆ ನೀನು ಅನ್ನಪ್ಪ. ಪವಾಡ ನೋಡಕ್ ಜನ ಮದನಗೊಂಡು ಗುಡಿತಾ ಬಂತಲ್ಲಪ್ಪ ಅಂದೆ. ಪವಾಡ ನೋಡಕ್ ಜನ ಮದನಗೊಂಡು ಗುಡಿತಾ ಬಂತು. ಹೊಳೆಯಪ್ಪನ ಕೈಯಾಗ ಅಕ್ಕಿ ಕಾಳಿತ್ತು. ಮಡಿಕೆ ತಂದಿಲ್ಲ, ಗಂಗಿ ಹಾಕಿಲ್ಲ, ಅಗ್ನಿ ಉರಿದಿಲ್ಲ, ಗಂಜಿ ಬಸಿದಿಲ್ಲ. ಕಣ್ಮುಂದೆ ಕಾಣ್ತಿದ್ದಂಗೆ ಕೈಯಾಗಿನ ಅಕ್ಕಿ ಕಾಳು ಅನ್ನದ ಅಗಳಾಗಿತ್ತಲ್ಲಪ್ಪ ಅಂದೆ. ಕೈಯಾಗಿನ ಅಕ್ಕಿ ಕಾಳು ಅನ್ನದ ಅಗಳಾಗಿತ್ತು. ಹೊಳೆಯಪ್ಪನ ಮೇಲೆ ಹುಲಿಬೆಂಕಿ ಇರೋದು ದಿಟ ಆಗಿತ್ತು. ಜನ ಶರಣಪ್ಪ ಅಂದ್ರು. ಗುಡಿ ಕಟ್ಟಿನ ಯಜಮಾನ್ರು ತಪ್ಪ ಅಂತ ಖಾಲಿ ಬಿದ್ರಲ್ಲಪ್ಪ ಅಂದೆ. ಆಗಿಂದ ಹುಲಿಬೆಂಕಿ ಹೇಳ್ಕಿ ಹೇಳಕತ್ತು. ಸತ್ಯದ ದಾರಿಲಿ ಧರ್ಮದ ರಥವೇರಿ ಜಂಟಿಯಾಗಿ ಸವಾರಿ ಮಾಡ್ತಾವಲೆ ನಾವು ಅಣ್ಣ ತಮ್ಮ ಅಂತೂ. ಸತ್ಯ ಧರ್ಮಕ್ಕೆ ಸೋಲಿಲ್ಲ, ಕರ್ಮ ಯಾರನ್ನು ಬಿಟ್ಟಿದ್ದಲ್ಲ. ಆಟ ಮಂತ್ರ ಅನ್ನೋ ಮುಳ್ಳಿನ ಹಾದಿ ಹಿಡಿಬ್ಯಾಡ್ರಲ್ಲೇ, ನಾನು ಅನ್ನೋದೆಲ್ಲ ಬೂದಿ ಆದಿತಲೆ. ಅನ್ನದಾನ ನಮ್ಮ ಕಾಯ್ಕಲೆ, ಅನ್ನದಾನ ಎಂದು ನಿಲ್ಬಾರ್ದಲೆ ಮಕ್ಕಳ ಅಂತ ಹುಲಿಬೆಂಕಿ ಕೇಕಿ ಹೊಡೆದು ಹೇಳಿದ್ನಲ್ಲಪ್ಪ ಅಂದೆ. ಅನ್ನದಾನ ನಿಲ್ಬಾರ್ದಲೆ ಅಂತೂ ಶ್ರಾವಣ ಮಾಸ ಪೂಜಾರಿ ಊಟ ಮಾಡಿ ಕುಡುಪ್ಲೆ ಬಂದು ಅಣ್ತಮ್ಲೆಲ್ಲ ಕೂಡಿ ಅಕ್ಕಂಗಿರ ಜೊತೆ ಹಾಲೆರೆದು ಮುದಿಯಪ್ಪನ ಜಾತ್ರೆ ಮಾಡಿ ಕಡೂರ ಕಡೆ ಊಟ ಮಾಡಿ ವೈಭವದಿಂದ ದಸರಾ ಮಾಡ್ತಾರಪ್ಪ. ಅನ್ನದಾಸೋಹ ನೋಡ್ಬೇಕಲ್ಲಪ್ಪ ಅಂದೆ. ಅನ್ನದಾಸೋಹ ನಡೀತಿತ್ತು. ಹುಲಿಬೆಂಕಿ ಕೀರ್ತಿ ಬೆಳೀತಿತ್ತು. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆತು. ಗುಡಿಯಾಗ ಜಗ ಸಾಲ್ದಂಗಾತು. ಗುಡಿ ಕಟ್ಟಬೇಕು ಅಂತ ಹಿರಿಯರು ಊರವ್ರನ್ನೆಲ್ಲ ಕರೆದು ಮಾತಾಡಿದ್ರಲ್ಲಪ್ಪ ಅಂದೆ. ಊರವ್ರನ್ನೆಲ್ಲ ಕರೆದು ಮಾತಾಡಿದ್ರು. ಬರುಡೆಪ್ಪನ ಗುಡಿಯ ಬೀರಪ್ಪನ ಇಟ್ಟರು. ಊರ ದೇಣಿಗೆ ಎತ್ತ ಕತ್ತಿದ್ರು. ಅಂತ ಕಷ್ಟಕಾಲದಾಗೂ ಜನ ಕೈಲಾದಷ್ಟು ದೇಣಿಗೆ ಕೊಟ್ಟರು. ಮಹಾಶಿಲ್ಪಿ ರಾಮಜ್ಜ 3 ವರ್ಷ ಗುಡಿ ಕಟ್ಟಿ ಮುಗಿಸಿದ್ನಲ್ಲಪ್ಪ ಅಂದೆ. 3 ವರ್ಷ ಗುಡಿ ಕಟ್ಟಿದ್ರು. ಶಂಕುಸ್ಥಾಪನೆ ಮಾಡಕತ್ತಿದ್ರು. ಹಿಂದೂ ಮುಂದು ಎಂದು ನೆಳಿಲಾರ್ದಂಥ ಶಂಕುಸ್ಥಾಪನೆ ಆಕತಿ. ಎಂದೂ ಕಾಣಕ್ಕಾಗದೇ ಇರೋಷ್ಟು ಜನ ಊರಾಗ ಬಂದು ಸೇರ್ತತಿ. ಅಂತ ಒಂದು ಶಂಕುಸ್ಥಾಪನೆಗೆ ನೀವು ಸಿದ್ಧರಾಗಬೇಕಾಗೈತಿ ಅಂತ ಹುಲಿಬೆಂಕಿ ಹೇಳಿದ್ನಲ್ಲಪ್ಪ ಅಂದೆ. ಹುಲಿಬೆಂಕಿ ಹೇಳಿದ್ನಪ್ಪ, ಜನ ಕೇಳಿದ್ರಪ್ಪ. ತಿಂಗಳು ಮುಂಚೆನೆ ಬಂದಿದ್ದ ಜಿಗಳಪ್ಪ ಊರು ಹೊರಗೆ ಅಡಿಗೆ ಮನೆ ಮಾಡಿದ್ರು. ಅಡಿಗೆ ಮನೆ ಕಾಯಕ್ಕೆ ಚೌಡೋಗಿ ಹೇಳಿದ್ರು. ಊರು ತುಂಬ ಚಪ್ರ ಹಾಕಿ ಊರನ್ನ ಅಲಂಕಾರ ಮಾಡಿದ್ರು. ಶಂಕುಸ್ಥಾಪನೆಗೆ ಊರನ್ನ ಸಿದ್ಧ ಮಾಡಿದ್ರಲ್ಲಪ್ಪ ಅಂದೆ. 101 ಊರಿಂದ ದೇವ್ರು ಬಂದುವು. ಹುಲಿಬೆಂಕಿ ದೇವ್ರು ಹೊಳೆ ಪೂಜೆ ಹೊಂಟುವು. ಬೀಗರು ಕೊಂಬ್ ಕಟ್ಟಿದ್ರು. ಪೂಜಾರ್ ಸೆದರು ತುಂಬಿದ್ರು. ಕೋಲ್ಕಾರ್ ಕಾಳಿ ಹಿಡಿದ್ರು. ಅಣ್ತಂಬ್ಳು ಕಾಯ್ಕೋಲ್ ಹಿಡಿದ್ರು. ಬೆಸ್ತರು ಬಾಣ ಹಿಡಿದ್ರು. ವಾಲ್ಮೀಕಿಯರು ದೇವ್ರ ಹೊತ್ತರು. ಚೆಲುವದೇರು ಒಳಗ ಬಡಿದ್ರು. ಗೊಲ್ರು ಹೂ ಚೆಲ್ಲಿದ್ರು. ಅಗಸರು ನೆಲ್ಮುಡಿ ಹಾಸಿದ್ರು. ಕಪ್ಲೇರ್ ನಾರಿ ಕಳಸ ಹಿಡ್ಕೊಂಡು ರಾಜವೈಭವದಿಂದ ಹುಲಿಬೆಂಕಿ ಹೊಳೆ ಪೂಜೆಗೆ ಹೋಗೋವಾಗ ಹುಲಿಬೆಂಕಿ ಮುಖದ ಕಾಂತಿಯು ಕೋಟಿ ಸೂರ್ಯರ ಬೆಳಕಂತೆ, ನಕ್ಷತ್ರ ರಾಶಿಯ ಹೊಳಪಂತೆ, ನೋಡುಗರ ಮನ ಸೆಳೆವಂತೆ, ಊರು ಭೂಲೋಕ ಸ್ವರ್ಗದಂತೆ. 101 ಊರಿನ ದೇವರು ಕುಂಭ ಹೊತ್ ನಾರೇರು. ಸಾಲು ಸಾಲಾಗಿ ಡೊಳ್ಳಿನ ಮೇಳ, ಗುಂಪು ಗುಂಪಾಗಿ ಭಜನೆ ಮೇಳ. ಹೊರಟಿತು ನೋಡು ಮೆರವಣಿಗೆ, 101 ದೇವರ ಮೆರವಣಿಗೆ, ಬೀರಲಿಂಗನ ಶಂಕುಸ್ಥಾಪನೆಗೆ ಅಂದೆ. ಅಂತ ಸುಂದರ ನಯನ ಮನೋಹರ ಮೆರವಣಿಗೆ ನೋಡಕ್ಕೆ ದೇವಲೋಕದ ಇಂದ್ರ, ಬಾನಲ್ಲಿರೋ ಚಂದ್ರ, ದೇವಾನುದೇವತೆಗಳು ಬಂದ್ರು. ಮೆರವಣಿಗೆಗೆ ಹೂಮಳೆ ಸುರಿಸಿದ್ರು. ತ್ರಿಮೂರ್ತಿಗಳು ಬಂದು ಶಂಕುಸ್ಥಾಪನೆಗೆ ಆಶೀರ್ವಾದ ಮಾಡಿದ್ರಲ್ಲಪ್ಪ ಅಂದೆ. ಆ ವೈಭವ ನೋಡಕ್ಕೆ 2 ಕಣ್ಣು ಸಾಲದು. ಹುಲಿಬೆಂಕಿ ಹೊಗಳಕ್ಕೆ ಈ ಜೀವನಾನೇ ಸಾಲದು. ಎಲ್ಲರಿಗೂ ಸಿಗದೇ ಇರೋದು ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ. ಹುಲಿಬೆಂಕಿ ಸೇವೆ ಮಾಡಿ ನಾವು ಆಗಬೇಕು ಧನ್ಯ. ಕಷ್ಟಕಾಲದಾಗೂ ಬೆಟ್ಟದಂಗೆ ಬೆಳೆಸಿದಾರಪ್ಪ ನಮ್ಮ ಹಿರಿಯರು. ನಾನು ಅನ್ನೋ ಅಹಂಕಾರ ಬಿಟ್ಟು ಉಳಿಸ್ಕೊಂಡು ಹೋಗಬೇಕು ನಾವೆಲ್ಲರೂ. ಮನೆ ದೇವ್ರು ಬೀರಪ್ಪ, ಕುಲಗುರು ರೇಣುಸಿದ್ದಪ್ಪ, ಶಿವಶಿವ ಅಂತ ಧರ್ಮರಾಯಿಗೂ ಭೀಮರಾಯಿಗೂ ಶರಣಪ್ಪ ಅಂದೆ.